हेलो एवरीवन नानु निम श्वेता इवत्तिन वीडियो बंदु इंडिया दिन ना फर्स्ट टाइम इल्लिगे बंदाग केलवु थिंग्स नमगे तुंबाने स्ट्रेंज अन्सुत्तल्ल अदर बग्गे नानु इवत्तिन वीडियो दा माताड्ता इद्दीनि बन्नि नम्म वीडियो ना स्टार्ट माडोण वेलकम टू स्वीट इन सान फ्रांसिस्को नंबर वन ग्रीटिंग्स ना होसबू नोड़ा वि विल बी लाइक हाय हाउ आर यू निम्म हेसरेनु निवेल्लिंद बंदिरोदु स्वल्प डीप आगि होगोके ट्राई मार्तीवल्ल बट इल्ली हेगे अंद्रे यानादरु होसबन्न नोड़ा दे विल बी स्माइलिंग आल द टाइम एंड हाय हाउ आर यू अंत केळ्तिर्तारे इट फील्स सो गुड आक्चुअली बट अष्टे अल्लिगे स्टॉप आगि होगुत्ते दे नेवर ट्राई टू नो ईच अदर आ स्वल्प स्ट्रेंज अनिस्तिरुत्ते बट इट्स ओके नंबर टू नाइबर्स सो नमूरल हेगी ना होस मन मूवू कस्ट ना पकद मन जो फ्रेंडशिप बेसकोल्के ट्राई मातीवी आंडे बॉंडिंग मेन्टेन और जो डेली मन बर होताड़ोल बट इन बंद 10 months आयु मने के पकद मन यार अंत नन के गल आल यू नोड़ा स्मईल हवर यू अंतर अस्टिट्रे बे तुम पर्चय इलावू मतडसकोर इतनी आ स्वल्प स्ट्रेंज अन्स्ती नन के नंबर थ्री टी स्टॉल्स एंड स्ट्रीट फूड नमूरल होरगडे होद्रे एल्लादरू फ्रेंड्स जोते टी कुडिबहुदु इल्ला चाट तगोबहुदु रोड साइड तुम्बाने शॉप्स बट इल्ली हेगे अंद्रे स्ट्रीट फूड अन्नोदु इरक्के होगल्ल फुड ट्रक्स इरुत्ते बट अदु कूड एनु लाइक स्ट्रीट्स मेलेल्ल इरक्के होगल्ल ओन प्लेस अदक्के अलोकेट आगिरुत्ते अल्ली इरुत्ते अष्टे अंड टी स्टॉल्स एंतू इरोदे इल्ल एल्ली टी कुडिबेकंद्रू ओळ्ळे काफी स्टोर गे होगि काफी शॉप्स गे होगि कुडिबेकागुत्ते and street food like masala pani puri idella sigtirutte but adella solpa shops ge hogi tinbekagutte ad street food feel barak hogodilla ala adu solpa miss aagta irteni illi nanu number 4 house लाइक इल्ली मनेगळेल्ल वुड्डिंद कन्स्ट्रक्ट माडिर्तारे नान फस्ट वीडियो दल कूड अपार्टमेंट टूरल्ली हेळिद्दे इल्लेल्ल मनेगळनेल्ल वुड्डिंद कन्स्ट्रक्ट माड्तारे अंत अंदबिट्टु सो इवाग नावु नम्मूरल्लेल्ल इट्के यूस माड्कोंडु सिमेंट यूस माड्कोंडु ई तर एल्ल कट्टिर्तीवल्ल बट इल्लेल्ल मनेगळेल्ल वुड्डिंदने कट्टिर्तारे सो अदु स्वल्प फस्ट बंदाग नमगे स्ट्रेंज अनिस्तिरुत्तु नंबर 5 बाइक्स एंड बसेस ना नमूरल्ली होरगडे होद्रे रोड मेले तुम्बा नोडोदेनु बाइक्स बसेस कार्स आटोस इतर जास्ती नोड्तीवि बट इल्ली असल आटो अन्नो माते इल्ल बिडि बसेस कूड अष्टे तुम्बाने कड़मे इरुत्ते एल्लि नोडिद्रु कार्स निमगे तुम्बा कानिसुत्ते अंड एल्लरू अवरदे आद कार इरुत्ते नानु लास्ट वीडियोदल्लि हेळिदिनि कार्न तुम्बा प्रिफर माड्तारे इल्लि तगोळोदक्के मे बी ड्यू टू वेदर रीजन्स अंड बैक्स कूड अष्टे ईग स्वल्प जास्ति आगुत्ते नानु 2 इयर्स बैक नोडिद्दक्कू ईग नोड्तिरोदक्कू बैक् स्वल्प अट्लीस्ट कानिस्कोळ्तिरुत्ते 1 अवर् अवर्गे ओंदाद्रू बैक् कानिस्कोळ्ळुत्ते सो अदु ओंदु स्वल्प स्ट्रेंज अनिस्तित्तु नंबर 6 स्टैंडर्ड ऑफ लिविंग मोस्ट ऑफ द पीपल्स लाइफ स्टाइल नम लाइफ स्टाइल हेगिदो अदे तर इरुत्ते इरोदक्के शेल्टर इरुत्ते ओडाडोदक्के कार इरुत्ते अंड मनेयल्लि टीवि इलेक्ट्रानिक गैजेट्स एल्ल इल्ले इरुत्ते अंड मोस्ट इंपार्टेंटली इंटरनेट इंटरनेट इल्लदिरे इल्लि ओंदु मनेनू इरल्ल अन्कोंतीनि एल्ल इलेक्ट्रानिक एक्विप्मेंट्स इंटरनेट इंदने रन आग्तिरुत्ते सो अदु ओंतर बेसिक स्टैंडर्ड ऑफ लिविंग अंत हेळबहुदु अंड नेक्स्ट बंद्बिट्टु ओन हाउस इरोरु मिलियनेर्स मल्टी मिलियनेर्स अदु डिफरेंट इर्तारे दि लीस्ट बंद्बिट्टु होमलेस अदु ओंदु ओब्रो इब्रो रोडल्ल ಕಾಣಿಸ್ಕೊಂತಿರ್ತಾರೆ ಅಷ್ಟೇ ಅದ್ಬಿಟ್ರೆ ಹೋಮ್ಲೆಸ್ ಅನ್ನೋದು ಜಾಸ್ತಿ ಇರಲ್ಲ ಇಲ್ಲಿ ಸೋ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಅನ್ನೋದು ಇಲ್ಲಿ ಸ್ವಲ್ಪ ಬೆಟರ್ ಆಗಿರುತ್ತೆ ಅಂತ ನನ್ನ ಫೀಲಿಂಗ್ नंबर 7 वेदर चेंजेस वेदर चेंजेस इल्ली तुम्बाने डिफरेंस गोत्तागतिरुत्ते लाइक विंटर अल्ली मिनिमम -1 टू -2 होगतिरुत्ते नाविरो एरिया दल्लदु एल्लादरू बेटर्गळिद्रे अल्ली स्नोफॉल कूड हाक्तिरुत्ते अदे न्यूयॉर्क आ तर प्लेसेस अल्लेल्ल -30 टू -40 कूड होगतिरुत्ते अल्लिन जन हेगिर्तारो ननगेंतू अर्थ आगल्ल अदु इल्ली हुट्टि बेळेदिरोरादरे अड्जस्ट आगुत्ते बट इंडियादिंद बंदु आ टेंपरेचर ना बेर माडोदु तुम्बाने कष्ट आगुत्ते अल्वा अंड फॉल सीजन अल्ली कूड अष्टे फॉल सीजन अल्ली आ कलर्स ಆಗಿರಬಹುದು ಆ ಡಿಫರೆನ್ಸ್ ತುಂಬಾನೇ ಗೊತ್ತಾಗುತ್ತೆ ತುಂಬಾನೇ ಚೆನ್ನಾಗಿರುತ್ತೆ ಆ ಸೀಸನ್ ಮಾತ್ರ ನನಗೆ ತುಂಬಾನೇ ಇಷ್ಟ ಫಾಲ್ ಸೀಸನ್ ಅಂಡ್ ಸಮ್ಮರ್ ಸೋ ಸಮ್ಮರ್ ಅಲ್ಲಿ ಹೇಗೆ ಅಂದ್ರೆ ಮ್ಯಾಕ್ಸಿಮಮ್ ನಾವಿರೋ ಏರಿಯಾದಲ್ಲಿ 40 ಅಬೋವ್ ಹೋಗ್ತಿರುತ್ತೆ ಇನ್ 40 ನೇ ಅಲ್ವಾ ಅಂತ ಅನ್ಕೊಂಬಹುದು ನೀವು ಬಟ್ ಇಲ್ಲಿ ಸನ್ರೈಸ್ ತುಂಬಾನೇ ಶಾರ್ಪ್ ಆಗಿ ಬೀಳ್ತಿರುತ್ತೆ ಸೋ ಇವಾಗ ನಮಗೆ ಇಂಡಿಯಾದಲ್ಲಿ 40 ಇರೋದು ಒಂದೇ ಇಲ್ಲಿ 30 ಇರೋದು ಒಂದೇ ಸೋ ಆ 30 ಟೆಂಪರೇಚರ್ ಇರುವಾಗ ಸನ್ರೈಸ್ ಅಷ್ಟು ಶಾರ್ಪ್ ಆಗಿ ಬೀಳ್ತಿರುತ್ತೆ ನಮಗೆ ಇಂಡಿಯಾದಲ್ಲಿ 40 ಇದ್ದಾಗ ಹೇಗಿರುತ್ತೋ ಆ ಥರ ಸೋ ಇನ್ 40 ಟೆಂಪರೇಚರ್ ಅಂದ್ರೆ ಬೇರ್ ಮಾಡೋ ಸ್ವಲ್ಪ ಕಷ್ಟ ಆಗುತ್ತೆ ಪೀಕ್ ಸಮ್ಮರ್ ಅನ್ನ ಸೋ ಅದು ಅಷ್ಟೇ ಟೆಂಪರೇಚರ್ ಬಗ್ಗೆ ಟೆಂಪರೇಚರ್ ಡಿಫರೆನ್ಸ್ ನಮಗೆ ತುಂಬಾನೇ ಗೊತ್ತಾಗ್ತಿರುತ್ತೆ ಇಲ್ಲಿ
ನಂಬರ್ 8 ಗೂಗಲ್ ಮ್ಯಾಪ್ಸ್ ಡಿಪೆಂಡೆನ್ಸಿ. ಗೂಗಲ್ ಮ್ಯಾಪ್ಸ್ ಇಲ್ಲಿ ತುಂಬಾ ಅಕ್ಯುರೇಟ್ ಆಗಿರುತ್ತೆ. ಯಾವ್ದಾದ್ರು ಮನೆಗೆ ಹೋಗ್ಬೇಕಂದ್ರೂ ಕೂಡ ಅಷ್ಟೇ, ಆ ಡೋರ್ ನಂಬರ್ ಕೊಟ್ರೆ ಸಾಕು, ಕರೆಕ್ಟ್ ಆಗಿ ಅದ್ರ ರೂಟ್ ಪ್ರೊವೈಡ್ ಮಾಡ್ತಿರುತ್ತೆ. ಬಟ್ ಸಮಟೈಮ್ಸ್ ಯಾವಾಗಾದ್ರೂ ಮಿಸ್ ಹೊಡೆದಾಗ, ಮೊಬೈಲ್ ತಗೊಂಡೋಗಿಲ್ಲ ಅಂದಾಗ, ಇಲ್ಲ ಮೊಬೈಲಲ್ಲಿ ಚಾರ್ಜ್ ಆಗೋಗಿದ್ದಾಗ, ಎಲ್ಲಾದ್ರೂ ಕಾರ್ನ ನಿಲ್ಲಿಸ್ಬಿಟ್ಟು ರೋಡ್ ಮೇಲೆ ನಾವು ಯಾರನ್ನು ಕೇಳೋದಕ್ಕಾಗಲ್ಲ. ಸೊ ಅದೊಂಥರ ಸ್ವಲ್ಪ ಸ್ಟ್ರೈನ್ ಅನಿಸ್ತಿರುತ್ತೆ. ಇವಾಗ ನಮ್ಮೂರಲ್ಲಿ ಆ ಥರ ಎಲ್ಲ ಇರೋದಕ್ಕೆ ಹೋಗಲ್ಲ ಅಲ್ವಾ. ಗೂಗಲ್ ಮ್ಯಾಪ್ಸ್ ಯೂಸ್ ಮಾಡೋದೇ ಗೊತ್ತಿರಲ್ಲ ಕೆಲವರಿಗೆ, ಆದರೂ ಕೂಡ ನಾವು ರೀಚ್ ಆಗಬೇಕಾಗಿರೋ ಡೆಸ್ಟಿನೇಷನ್ಗೆ ನಾವು ಅವ್ರನ್ನೂ ಇನ್ನೂ ಕೇಳ್ಕೊಂಡು ಹೆಂಗೋ ಅನ್ನೋದು ರೀಚ್ ಆಗ್ಬಿಡ್ತೀವಿ. ಬಟ್ ಇಲ್ಲ, ಆ ಥರ ಫೆಸಿಲಿಟಿ ಇಲ್ಲ, ಅದು ಸ್ವಲ್ಪ ಸ್ಟ್ರೈನ್ ಅನಿಸ್ತಿರುತ್ತೆ ನನಗೆ. ನಂಬರ್ 9 ಹೆಲ್ತ್ ಕೇರ್. ಈಗ ನಮ್ಮೂರಲ್ಲಿ ಯಾರಾದರೂ ಫೀವರ್ ಬಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಟ್ಯಾಬ್ಲೆಟ್ ಹಾಕೊಂಡು ನೋಡ್ತೀವಿ, ಆಗಲೂ ಕ್ಯೂರ್ ಆಗಿಲ್ಲ ಅಂದರೆ ಸಂಜೆ ನಡೀರಪ್ಪ ಹಾಸ್ಪಿಟಲ್ಗೆ ಹೋಗ್ಬರೋಣ, ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಬರೋಣ ಅಂತ ಹೋಗ್ತೀವಿ. ಆದರೆ ಇಲ್ಲಿ ಡಾಕ್ಟರ್ ಅಪಾಯಿಂಟ್ಮೆಂಟ್ ಅನ್ನೋದು ಬೇಗ ಸಿಗೋದಿಲ್ಲ. 2 to 3 days ಆಗುತ್ತೆ ಡಾಕ್ಟರ್ ಅಪಾಯಿಂಟ್ಮೆಂಟ್ ಸಿಗೋದು. ಇಲ್ಲ ಅಂದರೆ ಎಮರ್ಜೆನ್ಸಿ ಕೇರ್ ಇರುತ್ತೆ, ಬಟ್ ಎಮರ್ಜೆನ್ಸಿ ಕೇರ್ಗೆ ಹೋದರೆ ಕಾಸ್ಟ್ ಕೂಡ ತುಂಬ ಜಾಸ್ತಿ ಆಗುತ್ತೆ. ಆ್ಯಂಡ್ ಎಮರ್ಜೆನ್ಸಿ ಕೇರ್ ಕೂಡ ಯಾರೂ ಅಷ್ಟು ಪ್ರಿಫರ್ ಮಾಡೋಕೆ ಹೋಗಲ್ಲ ಬೇಸಿಕ್ ಫೀವರ್ಗೆ. ಸೊ ಆ್ಯಂಡ್ ಇನ್ಶೂರೆನ್ಸ್ ಇಲ್ಲದಿದ್ದರೆ ಇಲ್ಲಿ ಮೆಡಿಕಲ್ ಎಕ್ಸ್ಪೆನ್ಸಸ್ ಅನ್ನೋದು ನಾವು ಬೇರ್ ಮಾಡೋದಕ್ಕೆ ಆಗೋದೇ ಇಲ್ಲ. ಇದಕ್ಕೆ ನಾನು ಎಕ್ಸಾಂಪಲ್ ಹೇಳ್ತೀನಿ. ನಾನು ಬಿಗಿನಿಂಗಲ್ಲಿ US ಬಂದಿದ್ದಾಗ ನನಗೆ ಲೈಕ್ ವೆದರ್ ಚೇಂಜಸ್ಗೆಲ್ಲ ಹೈ ಫೀವರ್ ಬಂದಿತ್ತು ಆ್ಯಂಡ್ ಕೋಲ್ಡ್ ಆಗಿತ್ತು. ಸೊ ಡಾಕ್ಟರ್ ಅಪಾಯಿಂಟ್ಮೆಂಟ್ಗೋಸ್ಕರ ನೋಡಿದ್ರಿ 2 to 3 days ಆದಮೇಲೆ ಸಿಗ್ತಿದ್ರು ಡಾಕ್ಟರ್ ಅಪಾಯಿಂಟ್ಮೆಂಟ್. ನಾವೇನು ಮಾಡಿದ್ವಿ, ಮೊಬೈಲಲ್ಲಿ ಡಾಕ್ಟರ್ ಆನ್ ಡಿಮ್ಯಾಂಡ್ ಅಂತ ಒಂದು ಆ್ಯಪ್ ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ ಡಾಕ್ಟರ್ಗೆ ವೀಡಿಯೋ ಕಾಲ್ ಮಾಡಿ ಕೇಳಿದ್ವಿ ಈ ಥರ ಹೈ ಫೀವರ್ ಇದೆ, ಕೋಲ್ಡ್ ಆಗಿದೆ ಆ್ಯಂಡ್ ನನಗೆ ಕಿವಿ ಬೇರೆ ಸೋರ್ತಿತ್ತು. ಸೊ ಅವ್ರು ಏನು ಹೇಳಿದ್ರು, ಕಿವಿ ಸೋರ್ತಿದೆ, ಸೊ ಅದಕ್ಕೆ ನಾವು ಜಸ್ಟ್ ಫೀವರ್ ಆಗಿದ್ರೆ ಮೆಡಿಕೇಷನ್ ಕೊಡ್ತಿದ್ರಿ, ನೀವು ಡೈರೆಕ್ಟಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅಂತ ಹೇಳಿದ್ರು. ಸೊ ಹೈ ಫೀವರ್ ಇದ್ರೂ ಕೂಡ 3 days ವೆಯ್ಟ್ ಮಾಡಬೇಕಾಗಿತ್ತು ಡಾಕ್ಟರ್ನ ಕನ್ಸಲ್ಟ್ ಮಾಡೋದಕ್ಕೆ. ಆ್ಯಂಡ್ ದೆನ್ ಡಾಕ್ಟರ್ ಹತ್ರ ಹೋದರೆ ಅವರು, ಆಗ ನನಗೆ ಮೆಡಿಕಲ್ ಇನ್ಶೂರೆನ್ಸ್ ಇರಲಿಲ್ಲ, ನಾನು ಹೊಸದಾಗಿ ಬಂದಿದ್ದಾದ್ರಿಂದ ಇನ್ನೂ ನಂಗೆ ಮೆಡಿಕಲ್ ಇನ್ಶೂರೆನ್ಸ್ ಮಾಡಿಸಿರಲಿಲ್ಲ. ಸೊ ಜಸ್ಟ್ ಡಾಕ್ಟರ್ ಕನ್ಸಲ್ಟೆನ್ಸಿ ಫೀಸ್ ನನಗೆ $150 ಆಯಿತು ಫೀವರ್ಗೆ. ಸೊ ಅದೇ ಇನ್ಶೂರೆನ್ಸ್ ಇದ್ದಿದ್ರೆ ನನಗೆ $20 ಮುಗೀತಿತ್ತು. ಸೊ ಜಸ್ಟ್ ಇಮ್ಯಾಜಿನ್, $20 $150 ಅಲ್ಲಿ. ಸೊ ಇದರಿಂದ ಹೇಳೋದೇನಂದರೆ, ಮೆಡಿಕಲ್ ಇನ್ಶೂರೆನ್ಸ್ ಇಲ್ಲದಿದ್ರೆ ಇಲ್ಲಿ ಮೆಡಿಕಲ್ ಎಕ್ಸ್ಪೆನ್ಸಸ್ ಅನ್ನೋದು ತುಂಬ ಕಾಸ್ಟ್ಲಿ ಇರುತ್ತೆ. ಆ್ಯಂಡ್ ಡಾಕ್ಟರ್ ಅಪಾಯಿಂಟ್ಮೆಂಟ್ ಸಿಗೋದು ಕೂಡ ತುಂಬ ಲೇಟ್ ಆಗುತ್ತೆ, 2-3 days ಲೇಟ್ ಆಗುತ್ತೆ. ಅದು ನನಗೆ ಸ್ವಲ್ಪ ಸ್ಟ್ರೇಂಜ್ ಅನಿಸ್ತಿರುತ್ತೆ ಇಲ್ಲಿ US ಅಲ್ಲಿ. ನಂಬರ್ 10 ರಿಟೈರ್ಮೆಂಟ್ ಏಜ್ ಲೈಫ್. ಸೊ ಇದು ನಂಗೆ ತುಂಬಾ ಇಷ್ಟ. ಈಗ ನಮ್ಮ ಅಜ್ಜಿ ತಾತ ಇವರೆಲ್ಲ ಹೇಗಿರ್ತಾರೆ ವಯಸ್ಸಾದ್ಮೇಲೆ, ಲೈಕ್ ಅಯ್ಯೋ ನಾವು ಸಂಪಾದನೆ ಮಾಡಿರೋದೆಲ್ಲ ಮಕ್ಕಳಿಗಿಡೋಣ, ಮೊಮ್ಮಕ್ಕಳಿಗಿಡೋಣ, ಅವ್ರು ಚೆನ್ನಾಗಿರಬೇಕು, ಅವ್ರ ಲೈಫ್ ಲಾಂಗ್ ಚೆನ್ನಾಗಿರಬೇಕು ಅಂತ ಹೇಳ್ತಿರ್ತಾರೆ. ಆ್ಯಂಡ್ ಎಲ್ಲಾದರೂ ಹೋಗ್ಬೇಕಂದ್ರೂ ಕೂಡ ಅಷ್ಟೇ, ಮ್ಯಾಕ್ಸಿಮಮ್ ಕಾಶಿಗೆ ಹೋಗಿ ಬಂದರೆ, ಕಾಶಿ ಕನ್ಯಾಕುಮಾರಿ ನೋಡ್ಕೊಂಬಂದ್ರೆ ಸಾಕು, ಲೈಫ್ ಧನ್ಯ ಆಗೋಯ್ತು ಅಂತ ಅನ್ನೋ ಥರ ಇರ್ತಾರೆ. ಬಟ್ ಇಲ್ಲಿ ಹೇಗೆ ಅಂದರೆ, ಅವ್ರ ಲೈಫಲ್ಲಿ ಏನೆಲ್ಲ ಮಿಸ್ ಆಗಿರ್ತಾರೆ ಅದನ್ನೆಲ್ಲ ಲೈಫ್ ಈಗ ಲೀಡ್ ಮಾಡ್ತಿರ್ತಾರೆ. ಸೊ ಫಾರ್ ಎಕ್ಸಾಂಪಲ್, ನಾನು ಹೊರಗಡೆ ಹೋಗಿದ್ದಾಗೆಲ್ಲ ನೋಡ್ತಿರ್ತೀನಿ, ಲೈಕ್ ಯಂಗ್ಸ್ಟರ್ಸ್ಗಿಂತ ಲೈಕ್ ಅಡಲ್ಟ್ಸು, ಇವ್ರಿಗಿಂತ ಅಜ್ಜ ತಾತ, ಅಜ್ಜಿ ತಾತ ಇವರೆಲ್ಲ ಓಪನ್ ಕಾರ್ಸ್ ತೊಗೊಂಡು ಬಿಂದಾಸಾಗಿ ಕಾರುಗಳಲ್ಲೆಲ್ಲ ಸುತ್ತಾಡ್ಕೊಂಡಿರ್ತಾರೆ. ಆ್ಯಂಡ್ ಸಮಟೈಮ್ಸ್ RVs ತೊಗೊಂಡು, ಅವ್ರದ್ದೇ ಲೈಕ್ RVs ತೊಗೊಂಡು 15 days 1 month ಎಲ್ಲಿ ಬೇಕೋ ಅಲ್ಲೆಲ್ಲ ಸುತ್ತಾಡ್ಕೊಂಡು, ಅಲ್ಲೆಲ್ಲ ಸ್ವಲ್ಪ ಕ್ಯಾಂಪ್ಸ್ ಹಾಕ್ಕೊಂಡು ಈ ಥರ ಎಲ್ಲ ಲೈಫ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿರ್ತಾರೆ. ಅವ್ರಿಗೆ ಲೈಕ್ ಅಯ್ಯೋ ನಾನು ಸಂಪಾದನೆ ಮಾಡಿರೋದೆಲ್ಲ ಮಕ್ಕಳಿಗಿರ್ಬೇಕು, ಈ ಥರ ಎಲ್ಲ ಏನೂ ಇರೋಕ್ಕೋಗಲ್ಲ. ಅವ್ರು ಸಂಪಾದನೆ ಮಾಡಿರೋದನ್ನೆಲ್ಲ ಅವ್ರ ಹತ್ರ ಇಟ್ಕೊಂಡು ಅವ್ರ ಲೈಫ್ನ ಅವ್ರು ಎಂಜಾಯ್ ಮಾಡೋದಕ್ಕೆ ನೋಡ್ತಿರ್ತಾರೆ. ಅದೊಂಥರ ತುಂಬ ಚೆನ್ನಾಗಿ ಅನ್ನಿಸ್ತಿರುತ್ತೆ. ಅಟ್ಲೀಸ್ಟ್ ಸಾಯೋದಕ್ಕೆ ಮುಂಚೆ ಅವ್ರ ಲೈಫ್ನ ಅವ್ರು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಅವ್ರು ಬೇಕಾಗಿದ್ದಂಗಿದ್ದು ಅವ್ರ ಲೈಫ್ನಲ್ಲಿ ಇದು ಮಾಡ್ತಾರಲ್ಲ, ಅದು ನಂಗೆ ತುಂಬ ಇಷ್ಟ ಆಗುತ್ತೆ. ಈ ಥರ ಹೇಳ್ತಾ ಹೋದರೆ ಇನ್ನೂ ತುಂಬಾ ಇದ್ದಾವೆ. ಸೊ ನಿಮಗೆ ಇನ್ನೂ ಈ ಥರ ಸ್ಟ್ರೇಂಜ್ ಥಿಂಗ್ಸ್ ಬಗ್ಗೆ ತಿಳ್ಕೊಬೇಕು ಅಂತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಟೈಮ್ ಅದ್ರ ಬಗ್ಗೆ ವೀಡಿಯೋ ಪಕ್ಕ ಮಾಡ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್.